ವಾಲ್ಮೀಕಿಯೇ, ನಮಸ್ಕಾರ ಬಂಧುಗಳೇ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಹೇ ಸೀತಾರಾಮ್ ವಾಹಿನಿಯ ವಾಲ್ಮೀಕಿ ರಾಮಾಯಣ ಅಂದು ಇಂದು ಚಿಂತನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ತಮಗೆ ಹಿಂದಿನ ಸಂಚಿಕೆ, ಅಂದರೆ ಸಂಚಿಕೆ 174 ದಶರಥರ ಮರಣ ಸುದ್ದಿ ಹಬ್ಬಿದಂತೆ ಜನ ಅಲ್ಲೆಲ್ಲ ನೆರೀತಾರೆ, ಅವನ ಪತ್ನಿಯರಲ್ಲಿ ಇರ್ತಾರೆ, ಎಲ್ಲರೂ ಗೋಳಾಡಿ ಅಳತಿರ್ತಾರೆ. ಅಳು ಕಾಲಕ್ಕೆ ಅವರು ದಶರಥನ ಕಳ್ಕೊಂಡಂಥ ಅಯೋಧ್ಯೆ ಎಂಥ ದುರ್ಗತಿಯನ್ನು ತಲುಪಿತನ್ನೋದನ್ನು ಅವರು ತಮ್ಮ ಅಳುವಿನಲ್ಲಿ ವ್ಯಕ್ತಪಡಿಸ್ತಿರ್ತಾರೆ. ಮುಂದೆ ಅದೇ ರೀತಿ ಆ ಅಳುವಿನಲ್ಲಿಯೇ ದಿನ ಮತ್ತು ರಾತ್ರಿ ಕಳೀತಿದ್ದ, ಮಾನಯಸ್ ಬರ್ತಿದ್ದ. ಇನ್ನು ಅಲ್ಲಿ ಏನಾಗ್ತಿದೆ ಅಂದರೆ, ದಶರಥರು ಅಂತ್ಯಕ್ರಿಯೆ ಮಾಡಬೇಕಾದ್ರೆ ಅವರಿಬ್ಬರು ಮಕ್ಕಳು ಬರಬೇಕು, ರಾಮ ಮತ್ತು ಲಕ್ಷ್ಮಣ ಇಲ್ಲ, ಭರತ ಶತ್ರುಘ್ನ ಬರಬೇಕು. ಅವರು ಕೈಕೇಯಿ ರಾಜ್ಯದಲ್ಲಿದ್ದರು, ಕೈಕೇಯಿ ರಾಜ್ಯ ಅಂದರೆ ಭಾಳ ದೂರ ಇರ್ತದೆ. ಅಲ್ಲಿಂದ ಬರೋ ತನಕ ಇವ್ರನ್ನೇನು ಮಾಡ್ತಾರೆ, ದಶರಥ ಹೆಣವನ್ನು ಅವರ ಶರೀರವನ್ನು ಒಂದು ಸುಗಂಧ ತೈಲದಲ್ಲಿ ಅದನ್ನು ಪ್ರಿಸರ್ವ್ ಮಾಡಿಡ್ತಾರೆ. ನಂತರ ಗುರು ಹಿರಿಯರು ಮಂತ್ರಿಗಳೆಲ್ಲ ಸೇರಿಕೊಂಡು ಇನ್ನು ಅವರು ಬರೋ ತನಕ ಇದು ಅಯೋಧ್ಯೆ ನಗರಿ ರಾಜನಿಲ್ಲದ ಅಯೋಧ್ಯೆ ನಗರಿ ಆಗಬಾರ್ದು, ಆಡಳಿತ ಶೂನ್ಯ ಆಗಬಾರ್ದು, ಅದಕ್ಕೆ ನಾವೇನು ಮಾಡಬೇಕಂದ್ರೆ ಅದಕ್ಕೆ ಒಬ್ಬ ಉಸ್ತುವಾರಿಯನ್ನು ನಾವು ನೇಮಿಸಬೇಕಾಗ್ತಿದೆ. ಈ ಉಸ್ತುವಾರಿಯಿಂದ ನಮ್ಮಲ್ಲಿ ಇದ್ದವರನ್ನ ಗುರು ಹಿರಿಯರಾಗಿರ್ಬೋದು ಅಥವಾ ಆಡಳಿತವನ್ನು ನೋಡ್ಕೊಂಡು ಹೋಗುವಂಥ ಯೋಗ್ಯತೆ ಇದ್ದಂಥವ್ರು, ಕ್ಷಮತೆ ಇದ್ದಂಥವ್ರನ್ನು ನಾವು ನಿಯುಕ್ತರನ್ನಾಗಿ, ಉತ್ತರಾಧಿಕಾರಿಯಾಗಿ ನಿಯುಕ್ತರನ್ನಾಗಿ ಮಾಡಬೇಕು, ಉಸ್ತುವಾರಿಯನ್ನಾಗಿ ನಿಯುಕ್ತರನ್ನಾಗಿ ಮಾಡಬೇಕು ಅಂಥೇಳಿ ಸಭೆಯಲ್ಲಿ ಆ ಪ್ರಸ್ತಾವನೆಯನ್ನು ಇಡ್ತಾರೆ. ಅದನ್ನು ಇಡೀ ಕಾಲಕ್ಕೆ ಅವ್ರು ಏನು ಹೇಳ್ತಾರೆ ಅಂದರೆ, ರಾಜನಿಲ್ದ ಒಂದೊಳಗೆ ಇರಲಿಲ್ಲ ಅಂದರೆ ಆ ದೇಶದ ಗತಿ ಏನಾಗ್ತಿದೆ, ಆ ರಾಜ್ಯದ ಗತಿ ಏನಾಗ್ತಿದೆ ಅನ್ನೋದನ್ನು ಇಲ್ಲಿ ಒಬ್ಬೊಬ್ಬರಾಗಿ ಅಲ್ಲಿ ಸೇರಿದಂಥ ಮಂತ್ರಿಗಳು ಮತ್ತು ಗುರು ಹಿರಿಯರು ತಮ್ಮ ವಿಚಾರಗಳನ್ನು ಇಡ್ತಿರ್ತಾರೆ. ಅದನ್ನೇ ಮುಂದುವರಿಸಿ ಮೊದಲೇದೇನಪ್ಪ ಅಂದರೆ, ರಾಜನಿಲ್ಲಂದ್ರೆ ಈ ಗುಡುಗು ಮಿಂಚು ಮಳೆನೂ ಆಗೋದಿಲ್ಲ ಭೂಮಿಗೆ, ಭೂಮಿ ಏನಾಗ್ಬಿಡ್ತದೆ, ಬರಗಾಲ ಆಗಿಬಿಡ್ತದೆ. ರಾಜನಿದ್ರೇ ಎಲ್ಲ ಸರಿ, ರಾಜ ಅಂದರೆ ಏನು, ಅಲ್ಲಿ ಒಂದು ಪ್ರಕಾರದ ಆಲೋಚನೆಗಳನ್ನು ಮಾಡ್ತಿರ್ತಾರೆ ಅವರು, ಧರ್ಮದ ಕಾರ್ಯಗಳನ್ನು ನಡೆದಿರ್ತಾವೆ. ಮುಖ್ಯವಾಗಿ ಇಲ್ಲಿ ಧರ್ಮದ ಕಾರ್ಯಗಳು ನಿಸರ್ಗಕ್ಕೆ ಯಾವಾಗಲೂ ನಾವು ಅದನ್ನು ನಂಬದೇ ಇರ್ಬೋದು, ವೈಜ್ಞಾನಿಕ ಸತ್ಯನೇ ಇದೆ ಇದು. ಮನುಷ್ಯ ಯಾವ ರೀತಿಯಾಗಿ ಧಾರ್ಮಿಕ ಕಾರ್ಯಗಳನ್ನು ಮಾಡ್ಕೊಂತ ಹೋಗ್ತಾನೆ, ನಿಸರ್ಗ ಕೂಡ ಖುಷಿಯಾಗಿ ಏನು ಮಾಡ್ತಿದೆ, ಅವನಿಗೆ ಬೇಕಾದಂಥದ್ದನ್ನು ಕೊಡ್ತದೆ, ಪ್ರಕೃತಿ ಕೊಡ್ತಿರ್ತದೆ. ಪ್ರಕೃತಿನ ಮುಣಿದು ಬೆಳೆದಾಗ ಮನುಷ್ಯನಿಗೆ ಯಾವ ಮೊದಲಿನ ಹಂಗೆ ಏನು ಸೌಲಭ್ಯಗಳು ಸಿಗಬೇಕಾಗಿತ್ತು ನಿಸರ್ಗದಿಂದ, ಆ ಫಲಗಳು ಸಿಗುವುದಿಲ್ಲ. ಅದಕ್ಕೆ ಅವರಲ್ಲಿ ಹೇಳ್ತಾರೆ, ನೋಡು ರಾಜನಿಲ್ಲ ಅಂದರೆ ಯಾವ ರೀತಿ ನಿಸರ್ಗ ಫಲವನ್ನು ಕೊಡ್ತದೆ, ಅದು ಕೊಡೋದನ್ನು ಬಿಟ್ಟು ಹೋಗಂದ್ರೆ ಧಾರ್ಮಿಕ ಕಾರ್ಯಗಳು ನಿಂತು ಹೋಗ್ತಾವೆ, ಅಧರ್ಮ ಶುರುವಾಗ್ತಿದೆ. ಅಧರ್ಮ ಶುರುವಾಗ್ತಂದ್ರೆ ನಮಗೆ ಮಳಿಸಿಕ್ಕೆ ನಮ್ಮ ಭೂಮಿಗೆ ಬರಲಿಕ್ಕಿಲ್ಲ ಅಂತ ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ, ರಾಜನಿಲ್ಲದೆ ಅರಾಜಕತೆ ಕಾಣೆ. ಅರಾಜಕತೆ ಅಂದರೆ ಡೂಯಿಂಗ್ ಆ್ಯಸ್ ಒನ್ ಲೈಕ್, ನನಗೆ ಏನು ತಿಂತೈತಿ ನಾ ಮಾಡ್ಕೊತ ಹೋಗೋದು ಅಂಥದ್ದು. ಆ ಒಂದು ಅರಾಜಕತೆ ಯಾರ್ಯಾರ ಮಾತು ಕೇಳಕ್ಕೆ ಹೋಗುವುದಿಲ್ಲ. ಸಾಮಾಜಿಕ ಅರಾಜಕತೆ ಬರ್ತಿದೆ, ರಾಜಕೀಯ ಅರಾಜಕತೆ ಬರ್ತಿದೆ, ಮತ್ತು ಇದು ಆರ್ಥಿಕ ಅರಾಜಕತೆ ಬರ್ತಿದೆ. ಯಾವುದರ ಮೇಲೇನು ನಿಯಂತ್ರಣ ಉಳಿಯೋದಿಲ್ಲ. ಅದಕ್ಕೆ ಎಲ್ಲದರ ಮೇಲೆ ನಿಯಂತ್ರಣ ಬೇಕಾಗಿತ್ತು, ನಮಗೆ ಒಬ್ಬ ಆಡಳಿತಗಾರ ಬೇಕು, ಒಬ್ಬ ಉಸ್ತುವಾರಿ ಬೇಕಂತ ಹೇಳ್ತಾರೆ. ಮುಂದುವರೆದು, ಮಗ ತಂದೆ ಮಾತು ಕೇಳಲಾರ. ರಾಜನಿಲ್ಲಪ್ಪ ಅಂದ್ರೆ ಮಗ ಸಹಿತ ಅಪ್ಪನ ಮಾತು ಕೇಳೋದಿಲ್ಲ. ಯಾಕಂದ್ರೆ ಇಲ್ಲಿ ರಾಜನಿದ್ದಂದ್ರೆ ಕಾನೂನು ಇರ್ತದೆ. ಇಲ್ಲಿ ರಾಜನಿರೋದಂದ್ರೆ ಏನೋ ಒಂದು ಸಾಂಕೇತಿಕ ಒಂದು ಆಡಳಿತ ವ್ಯವಸ್ಥೆ ಇದೆ, ಒಂದು ಕಾನೂನಿದೆ. ಆ ದೇಶ ಭೂಮಿಯಲ್ಲಿ ಕಾನೂನು ಇರಲಿಲ್ಲ ಅಂದ್ರೆ ಯಾರ್ಯಾರ ಮಾತು ಕೇಳೋದಿಲ್ಲ. ಇಲ್ಲಿ ನೋಡಿ, ಪುತ್ರಗ ಮಗ ತಂದೆನ ಪಾಲಿಸ್ಕೊಂಡು ಜೋಪಾನ ಮಾಡ್ಕೊಂಡು ಹೋಗುವ ಧರ್ಮ ಪುತ್ರ ಧರ್ಮ, ಅಲ್ಲಿ ಅದಷ್ಟೇ ಸಾಲುವುದಿಲ್ಲ. ಅಲ್ಲಿ ಏನಿರಬೇಕು, ಒಂದು ಕಾನೂನು ಇರಬೇಕು. ಮಕ್ಕಳಾದವರು ತಂದೆ ತಾಯಿಯನ್ನು ನೋಡ್ಕೊಂಡು ಹೋಗಬೇಕು, ಅವರ ಹೊಟ್ಟೆ ನೆತ್ತಿಯನ್ನು ನೋಡ್ಕೊಂಡು ಹೋಗಬೇಕು, ಮುಪ್ಪಿನ ಕಾಲಕ್ಕೆ ಅವ್ರ ಸೇವೆ ಮಾಡಬೇಕು. ಇಲ್ಲಿ ಸಾಮಾಜಿಕ ಒಂದು ತಿಳುವಳಿಕೆನೂ ಇರ್ತದೆ, ಅದರ ಜೊತೆಗೆ ಕಾನೂನು ಇರಬೇಕು. ಈಗ ನಮ್ಮ ದೇಶದಾಗ ತಗೊಳ್ರಿ, ನಾವು ಒಂದು ಏನೈತಿ ಸಾಮಾಜಿಕ ಜವಾಬ್ದಾರಿ, ನನ್ನ ತಂದೆ ನಾನು ನೋಡಬೇಕು, ಮುಪ್ಪಿನ ಅವಸ್ಥೆ. ನಮ್ಮಂತ ಕೆಲವೊಂದು ಮಂದಿ ಇರ್ತಾರೆ, ನಾವು ನೋಡುವುದಿಲ್ಲ ಅಂತ ಹೇಳ್ತಾರೆ, ಅವನು ಬೀದಿಗೆ ಬಿಡಕ್ಕೆ ಇಡ್ತಾರೆ, ಎಲ್ಲೋ ಕಣ್ಣು ಕಟ್ಟಿಬಿಟ್ಟು ಬರ್ತಾರೆ. ಆ ವೇಳೆದಾಗ ಕಾನೂನು ಇದೆ ಇಲ್ಲಿ. ಅದಕ್ಕೆ ಅವ್ರು ಹೋಗಿ ತಹಸೀಲ್ದಾರ್ಗೆ ಅವರು ಮನವಿ ಮಾಡ್ಕೊಂಡು ಬಿಡ್ತಾರೆ, ನೋಡ್ರಿ ನನ್ನ ಮಗ ಇಷ್ಟೆಲ್ಲ ಸಾಲಿ ಕೆಲಸ ದೊಡ್ಡವ ಮಾಡಿದನು, ಮಗಳನ್ನು ಸಾಲಿ ಕೆಲಸ ದೊಡ್ಡವನು ಮಾಡಿದನು, ಈಗ ಮದುವೆ ಮಾಡ್ಕೊಂತ ನಮ್ಮ ಜೀವನದ ನಮ್ಗೆ ನೋಡ್ತಾ ಇಲ್ಲ ಅಂತ ಅಂದ್ರೆ ಸರ್ಕಾರಕ್ಕೆ ಒಂದು ಅರ್ಜಿ ಹೋತಂದ್ರೆ ಅವರಿಂದ ಇಮಿಡಿಯೇಟಾಗಿ ಅವ್ರು ಆ್ಯಕ್ಷನ್ ತೊಗೊಳ್ತಾರೋ, ಅವರು ಸಂಬಳ ಎಲ್ಲಿರ್ತೇವೆ, ಸಂಬಳದಾಗ ತಂದೆ ತಾಯಿ ಕೊಡಕ್ಕೆ ಬರ್ತಾರೋ, ನೀವು ಎಲ್ಲಿರಬೇಕು, ಏನು ಆ ವ್ಯವಸ್ಥೆ ಎಲ್ಲ ಮಾಡ್ತಾರೆ. ಅದಕ್ಕೆ ಅಲ್ಲಿ ಕಾನೂನು ಬೇಕಲ್ಲಿ, ಕಾನೂನು ಇರಲಿಲ್ಲ ಅಂದ್ರೆ ಯಾರೂ ಕೇಳಂಗಿಲ್ಲ.
ತನ್ನ ಮಗ ಮಾಡಿದ್ದನ ಮನಮಾನಿ ಮಾಡಿದ್ದನ ಆಯ್ತು, ನಾ ಮಾಡಿದ್ದನ ಶ್ರೇಷ್ಠ ನಮ್ಮಪ್ಪ ಬೇಡವ ನಿನ್ನ ತ್ಯಾಗ ಮಾಡಿದನು ಅಂತೀವಿ, ಹಂಗಿಲ್ಲ. ಅದನ್ನು ರಕ್ಷಣೆಗಾಗಿ ಕಾನೂನು ಬೇಕಂತ ಹೇಳ್ತಾರೆ. ಕಾನೂನು ಇರಬೇಕಾಗಿತ್ತು, ಏನಿರಬೇಕು? ರಾಜನಿರಬೇಕು. ಮುಂದೆ ರಾಜನಿಲ್ಲದ ಭೂಮಿಯಲ್ಲಿ ನ್ಯಾಯಧರ್ಮಗಳು ಉಡುಗಿ ಹೋಗುವವು. ಅಲ್ಲಿ ಯಾರಾದರೂ ನಿಯಂತ್ರಣ ಇರಲಿಲ್ಲ, ಏನಾಗ್ತದೆ? ನ್ಯಾಯ ನೀತಿ ಧರ್ಮಗಳೇನದ ನೋಡಿ, ಇವ್ಯಾವು ಉಳಿದಿಲ್ಲ. ಇವು ಇರಲಿಲ್ಲ ಅಂದ್ರೆ ಮಂದಿ ಯಾವುದಕ್ಕೂ ಅಂಜಿದಲ್ಲ, ಅರಾಧಕತೆ ಬಂದ್ಬಿಡ್ತಿದೆ. ಪತ್ನಿ ಪತಿಯ ಮಾತನ್ನು ಕೇಳಲಾರನು. ಯಾವ ರೀತಿ ಅಪ್ಪನ ಮಾತು ಮಗ ಕೇಳುವುದಿಲ್ಲ, ಹಂಗ ಗಂಡನ ಮಾತು ಹೆಂಡತಿನೂ ಕೇಳುವುದಿಲ್ಲ. ಯಾಕಂದ್ರೆ ಆಕೆ ಮೇಲೆ ನಿಯಂತ್ರಣ ಉಳಿದಿಲ್ಲ. ಅಲ್ಲಿ ಕೇಳೋರು ಯಾರು ಉಳಿದಿಲ್ಲ? ಕೇಳೋರು ಇದ್ರಂದ್ರೆ ಒಂದು ಕಾನೂನು ವ್ಯವಸ್ಥೆ ಇತ್ತು ಅಂದ್ರೆ ಎಲ್ಲ ಹೆದರ್ಕೊಂಡು ಹೋಗ್ತಾರೆ. ಅದಕ್ಕೆ ಇಲ್ಲಿ ಕಾನೂನು ವ್ಯವಸ್ಥೆ ಬೇಕಾದಂದ್ರೆ ನಾವೊಬ್ಬ ಆಡಳಿತಗಾರ ನಮ್ಮಲ್ಲಿ ಇರಲೇಬೇಕು ಅಂತ ಹೇಳ್ತಾರೆ. ಮುಂದುವರೆದು ರಾಜನಿಲ್ಲದ ಭೂಮಿಯಲ್ಲಿ ಪೂಜೆ ಯಜ್ಞಗಳು ನಡೆಯುವುದಿಲ್ಲ. ಆವಾಗೇನಂತಂದ್ರೆ ದೇವರನ್ನು ಒಲಿಸಬೇಕಾಗಿತ್ತಂದ್ರೆ ಯಜ್ಞಗಳನ್ನು ಮಾಡ್ತಿದ್ರು. ಯಜ್ಞದ ಉದ್ದೇಶ ಏನಪ್ಪ ಅಂದ್ರೆ ದೇವರನ್ನು ಒಲಿಸುವುದು. ನಂತರ ಕಾಲದಾಗೇನೋ ಬದಲಾಕೊಂತ ಹೋಗಿಬಿಟ್ಟು ಮತಧರ್ಮಗಳಲ್ಲಿ ಒಂದೊಂದು ದೇವರ ಪೂಜೆ. ಮತಧರ್ಮ ಅಂದರೆ ರಿಲಿಜಿಯಸ್ ಅಂದರೆ ಏನ್ರಿ? ಪ್ರಾಕ್ಟೀಸಿಂಗ್. ನಾವು ಮೊದಲು ನೋಡಿ, ಫಸ್ಟ್ ಬೇಸಿಕ್ ಥಿಂಗ್ ಎಲ್ಲದರಲ್ಲಿ ಧರ್ಮ ಮತಧರ್ಮಗಳಲ್ಲಿ ಇರೋದೇನು? ದೇವರಿದ್ದಾನೆ, ಇದು ಬೇಸಿಕ್. ಇದು ದೇವರಿಲ್ಲಂದ್ರೆ ಅವರು ಬೇರೆ, ಅದು ಅವ್ರಿಗೆ ನಾವು ನಾಸ್ತಿಕರು ಅಂತ ಕರಿತೇವೆ. ಅದು ಒಂದು ಪದ್ಧ, ಅವ್ರದ್ದೊಂದು ವಿಚಾರಗಳನ್ನು ಬೇರೆ, ಅವರೊಂದು ಆಚರಣೆಗಳನ್ನು ಬೇರೆ. ಅದು ಬಿಡೋಣ. ಬಹುಸಂಖ್ಯೆಯಲ್ಲಿ ಏನಿದೆಯಲ್ಲ, ಭೂಮಿ ಹುಟ್ಟಿದ ಇಲ್ಲಿ ತನಕ ದೇವರನ್ನು ನಂಬಿದಂಥ ಜನ ಬಾಳಿದ್ದಾರೆ. ಒಂದು ದೇವರ ಇದ್ದಾನೆ ಅನ್ನುವಂಥ ನಂಬಿಕೆ, ದೃಢ ನಂಬಿಕೆ. ಮುಂದೆ ದೇವರಿದ್ದಾನಂದ್ರೆ ದೇವರ ಸಮೀಪ ನಾವು ಹೋಗಬೇಕಲ್ಲ, ದೇವರ ಸಮೀಪ ಹೋಗಬೇಕಾಗಿತ್ತಂದರೆ ಅಲ್ಲಿ ಯಾವ ರೀತಿ ಆಚರಣೆ ಮಾಡಬೇಕು? ಈಗ ಹಿಂದೂಗಳಲ್ಲಿ ಏನು ಮಾಡಿಬಿಟ್ರು, ಇದನ್ನು ಯಜ್ಞ ಮಾಡಬೇಕು, ಯಜ್ಞ ಮಾಡಿ ದೇವರನ್ನು ನಾವು ಇದು ಮಾಡಬೇಕಾಗಿತ್ತಂದ್ರೆ ನಾವು ಬಲಿ ಇತ್ತು, ಅದು ಬಲಿಪೀಠಗಳಿದ್ದು ಬಲಿ ಕೊಡ್ತಿದ್ರು ಅವರು. ಯಾವುದು ಯಾವುದಕ್ಕೆ ಬಲಿ ಕೊಟ್ಟಿವಿ ಅಂದರೆ ನಮಗೆ ಏನಾಗ್ತಿದೆ, ಇಂದ್ರನಿಗೆ ಬಲಿ ಕೊಟ್ಟರೆ ಇಂದ್ರನ ನಾವು ಮೆಚ್ಚಿಸ್ಕೊಳ್ಬೇಕಾದ್ರೆ ಯಾವ ಬಲಿ ಕೊಡಬೇಕು, ಮಳೆ ರಾಯನ್ನು ಮೆಚ್ಚಿಸ್ಕೊಳ್ಬೇಕಾದ್ರೆ ಯಾವ ಬಲಿ ಕೊಡಬೇಕು, ಹಿಂಗಿದ್ದು ಅವೆಲ್ಲ ಅಂದರೆ ಮತ್ತು ಅವು ಪ್ರಕೃತಿಗೆ ಸಂಬಂಧಪಟ್ಟಂಥ ಇದ್ದು. ಅವು ಭಾಳಷ್ಟು ನಮಗೆ ಪ್ರಕೃತಿ ವಿಕೋಪಗಳು ಬರ್ತಿದ್ವು, ಅದನ್ನು ತಡೆಗಟ್ಟಬೇಕಾದ್ರೆ ಮಹಾಮಾರಿ ಬಂತಂತೇಳಿ, ಪ್ರಕೃತಿ ವಿಕೋಪಗಳು ಬಂದಿವೆ ಅಂತೇಳಿ ಅದನ್ನು ತಡೆಗಟ್ಟಬೇಕಾಗಿತ್ತಂದ್ರೆ ಅವಾಗ ಏನಂತು ಈ ಶಕ್ತಿ ದೇವತೆಗಳನ್ನು ಪೂಜೆ ಮಾಡಿ ಅವಳಿಗೆ ಏನು ಬೇಕೋ ಅದನ್ನು ಬಲಿ ಕೊಡ್ತೀವಿ. ಬಲಿಪೀಠಗಳಿದ್ದು ಆ ನಂತರ ಏನಾಯ್ತು ರೀ, ಬಲಿಪೀಠ ಇದು ಬದಲಾಕೊಂಡು ಆದಿಶಂಕರಾಚಾರ್ಯ ಬಂದ ನಂತರ, ಅದು 8ನೇ ಶತಮಾನದಲ್ಲಿ ಬಂದಾಗ ಅವ್ರೇನು ಹೇಳ್ತಾರೆ, ಈ ಬಲಿಪೀಠಗಳನ್ನು ಬಂದ್ ಮಾಡಿಬಿಡಿ, ಇವನು ಬಲಿ ಕೊಡೋಕೆ ಹೋಗಬೇಡಿ, ಹಂಗೆ ನೀವೇನು ಮಾಡಿ ಈ ತಿನ್ನೋ ಆಹಾರ ಪದಾರ್ಥಗಳನ್ನು ಕೊಟ್ಕೊಂಡು ಹಣ್ಣು ಹಂಪಲ ಕೊಟ್ಕೊಂಡು ದೇವರನ್ನು ಬಲಿ, ಟೋಟಲಿ ಏನಂದ್ರೆ ನೀವೇನೇ ಕೊಡಿ ದೇವರನ್ನು ಮೆಚ್ಚಿಸುವಂಥದ್ದು ಯಜ್ಞ ಅಂತ ಕರೀತಾರೆ. ಇನ್ನು ಆ ಬೇರೆಗಳು ಬಂದುಬಿಟ್ಟೆವು, ಯಾವುದು ಇದು ಬಂದುಬಿಡ್ತದೆ, ಯಾವುದು ನಮ್ಮ ಕ್ರಿಶ್ಚಿಯಾನಿಟಿ ಬರ್ತದೆ 1ನೇ ಶತಮಾನದಲ್ಲಿ, ಬೌದ್ಧ ಬಂದ, ಬುದ್ಧ ಬಂದ, ಜೈನರು ಬಂದರು, ಹೀಗೆ ಇವೆಲ್ಲ ಮತಧರ್ಮಗಳನ್ನು ನೋಡಿದಾಗ ಅವರೆಲ್ಲರೂ ಒಂದು ಕೇಂದ್ರೀಯ ವ್ಯವಸ್ಥೆ ಇದೆ ಅಂತ ಹೇಳ್ತಾರೆ. ಅವರು ನಿಯಂತ್ರಣ ಮಾಡುವಂಥ ತಾಕತ್ತು ಇದೆ. ಅದಕ್ಕೆ ದೇವರಂತನೂ ಕರಿತೇವೆ, ಅದಕ್ಕೆ ದೈವ ಅಂತಲೂ ಕರಿತೇವೆ. ನಮ್ಮ ನಮ್ಮ ಭಾಷೆಯಲ್ಲಿ ಯಾವ ಶಬ್ದ ಬಳಸಬೇಕೋ ಅದನ್ನು ಬಳಸಿವೆ, ಅದು ಯಾವುದು ವ್ಯತ್ಯಾಸ ಇಲ್ಲದು. ಅದಕ್ಕಲ್ಲಿ ಬುದ್ಧರು ಕೂಡ ದೇವರನ್ನು ಅಲ್ಲಗಳಿದಿಲ್ಲ. ಅವರು ದೇವರು ಇಲ್ಲಂತನೂ ಹೇಳಂಗಿಲ್ಲ, ದೇವರು ಅದಾರಂತೂ ಹೇಳಂಗಿಲ್ಲ. ಅವ್ರು ಹೇಳ್ತಾರೆ ಈ ಪ್ರಕೃತಿ ಇದೆ, ಸತ್ಯ ಏನಿದೆ, ಸತ್ಯದ ದರ್ಶನ ಆ ಪ್ರಕಾರ ನಡೀಬೇಕಂತ ಹೇಳ್ತಾರೆ. ಜೈನ ಮುನಿಗಳು ಸಹಿತ ದೇವ ಮಹಾವೀರರು ಕೂಡ ಅದನ್ನೇ ಹೇಳಿದರು. ನಂತರ 1ನೇ ಶತಮಾನದ ಇವರು ಯೇಸು ಕ್ರಿಸ್ತರು ಬರ್ತಾರೆ, ಅವ್ರು ಹೇಳ್ಬಿಡ್ತಾರೆ ನಾನು ದೇವರ ಮಗ, ನಿಮ್ಮ ಸೇವೆಗಾಗಿ ದೇವರು ನನ್ನನ್ನು ಕಳಿಸಿದಾನಂತ ಬಂದರು. ಆ ನಂತರ ಅಂದರೆ 3ರ ಶತಮಾನದಲ್ಲಿ ಮೊಹಮ್ಮದ್ ಪೈಗಂಬರು ಬಂದರು. ಅವರಂದರು ಇಲ್ಲ ದೇವರ, ನಾನು ಅವ್ರ ದೇವರ ದೂತಿದ್ದೇನೆ, ನಿಮಗೆಲ್ಲನೂ ದಾರಿಗೆ ತೊಗೊಂಡು ಹೋಗುವ ಸಲುವಾಗಿ, ನಿಮ್ಮ ಸುಖಕ್ಕಾಗಿ, ನಿಮ್ಮ ಸುಖ ದುಃಖಗಳನ್ನು ಅವನಿಗೆ ಮುಟ್ಟಿಸುವ ಸಲುವಾಗಿ ನನ್ನ ಕಳಿಸಿದಾನ, ನೀವು ದೇವರನ್ನು ನಂಬರಿ, ನಮ್ಮ ಇದನ್ನು ಮಾಡಿರಿ, ಅವ್ರಿಗೆ ಪ್ರಾರ್ಥನೆ ಮಾಡಿರಿ ಅಂತ ಹೇಳುವಂಥವು. ಇವು ಪ್ರತಿಯೊಂದು ಧರ್ಮ ತಗೊಳ್ರಿ, ಇದು ಯಾವ ಧರ್ಮ ನಿಯಮದ ದೇವರ ಮೇಲೆ ನಂಬಿಕೆ ಇದೆ, ನಂಬಿಕೆ ಒಂದೇ ಇದೆ ಎಲ್ಲರದ್ದು, ಎಲ್ಲರಿಗೂ ದೇವರು ಒಬ್ಬನೇ ಇದ್ದಾನೆ. ಆದರೆ ಅವನು ಒಲಿಸುವಂಥ ಪರಿಗಳೇನಿದೆಲ್ಲ, ಮಾರ್ಗಗಳೇನಿದೆಲ್ಲ, ಅವು ಬೇರೆ ಬೇರೆ ಇವೆ. ಅದನ್ನು ನಾವು ತಿಳ್ಕೊಂಡ್ರೆ ಯಾವುದು ನಮ್ಮಲ್ಲಿ ವ್ಯತ್ಯಾಸಗಳು ಬರುವುದಿಲ್ಲ, ಜಗಳಗಳು ಬರುವುದಿಲ್ಲ. ನಾವೇನು ಮಾಡಿಬಿಡ್ತೇವೆ, ಕೆಲವೊಂದು ಪಂಡಿತರು ಇರ್ತಾರೆ ನಮ್ಮಂಥವ್ರು, ಏ ಈ ಧರ್ಮ ಶ್ರೇಷ್ಠ, ಇದು ಇದನ್ನು ಹೇಳಿದೆ, ಆ ಧರ್ಮ ಶ್ರೇಷ್ಠ, ಅದು ಯಾವ ಎಲ್ಲ ಧರ್ಮ ಹೇಳೋದು ಯಾವುದು? ನೀ ದೇವರನ್ನು ಕಾಣು, ದೇವರನ್ನು ನಿನ್ನ ಮೆಚ್ಚಿಸಬೇಕಾದ್ರೆ ಏನು ಮಾಡಬೇಕು ನೋಡ್ರಿ, ದೇವರನ್ನು ಪ್ರೀತಿ ಗಳಿಸಬೇಕಾಗಿದೆ ನಮಗೆ, ಮತ್ತೇನಿಲ್ಲ. ದೇವರ ಪ್ರೀತಿಯನ್ನು ನಾವು ಗಳಿಸ್ಕೊಳ್ಬೇಕಾಗಿತ್ತು. ದೇವರಿಗೆ ನಾವು ಪ್ರಿಯರಾಗಬೇಕು. ದೇವರಿಗೆ ಯಾವಾಗ ನಾವು ಪ್ರಿಯರಾಗ್ತೇವೆ, ದೇವರಿಗೆ ಪ್ರಿಯವಾದಂತಹ ಕಾರ್ಯವನ್ನು ಮಾಡಿದಾಗ, ದೇವರ ಮೆಚ್ಚುವಂಥ ಕಾರ್ಯವನ್ನು ನಾವು ಮಾಡಿದಾಗ ಮಾತ್ರ ದೇವರ ನಮ್ಮನ್ನು ಪ್ರೀತಿ ಮಾಡ್ತಾನೆ. ಮತ್ತು ನಾವು ದೇವರನ್ನು ಪ್ರಾರ್ಥನೆ ಮಾಡೋದು, ದೇವರನ್ನು ಪೂಜಿಸುವ ಉದ್ದೇಶ ಏನಂದರೆ
ದೇವರ ಒಂದು ಪ್ರೀತಿ ನಮ್ಮ ಮೇಲಿರಲಿ, ನಾನು ದೇವರಿಗೆ ಪ್ರಿಯನಾಗಿರಲಿ ಅನ್ನೋ ಒಂದು ಉದ್ದೇಶ ಇಷ್ಟೇ ಇದೇ ಇತ್ತು. ಅಲ್ಲಾದ್ರೂ ಕೂಡ ಅವ್ರು ಏನು ಮಾಡ್ತಾರೆ ಅಂದರೆ, ನಾವು ರಾಜ ಇದ್ದಂದ್ರೆ ಏನು ಮಾಡ್ತಾನೆ, ಈ ದೇವತೆಗಳನ್ನು ನಾವು ದೇವರನ್ನು ಮೆಚ್ಚಿಸುವ ಸಲುವಾಗಿ ಎಣ್ಣೆಗಳನ್ನು ಮಾಡ್ತಾನೆ. ರಾಜನ ಇರಲಿಲ್ಲ, ಕೇಳವ್ರ ಮನೆಯಾಗ ಯಾರು ಇರಲಿಲ್ಲ ಅಂದರೆ, ಹಿರಿಯನ ಇರಲಿಲ್ಲ ಅಂದರೆ ಏನಾಗ್ತಿದೆ, ಏ ನಾ ಏನು ಮಾಡೋದಲ್ಲಿ ನಮ್ಮ ಅಣ್ಣ ಮಾಡ್ತಾನೆ ನಂದಲ್ರಿ ಅವ ಮಾಡ್ತಾನೆ, ಹಿಂಗೆ ರೆಸ್ಪಾನ್ಸಿಬಿಲಿಟಿ ಶಿಫ್ಟ್ ಮಾಡ್ಕೊತ ಹೋಗ್ತಾರೆ. ಯಾರು ಜವಾಬ್ದಾರಿ ತೊಗೊಳಕ್ಕೆ ಹೋಗೋದಿಲ್ಲ. ಮನೆಯಾಗ ಮುಖ್ಯಸ್ಥ ಇರಲಿಲ್ಲ ಅಂದರೆ ಯಾರು ಜವಾಬ್ದಾರಿ ತೊಗೊಳ್ಳೋ, ಜವಾಬ್ದಾರಿ ಅವಾಗ ಏನು ಮಾಡ್ತಾರೆ, ಒಬ್ಬರ ಮ್ಯಾಗ ಹಾಕೊಂತ ಹೋಗಿಬಿಡ್ತಾರೆ. ಇಲ್ಲಿ ಒಬ್ಬ ಮುಖ್ಯಸ್ಥ ಇದ್ದಂದ್ರೆ ಏನಾಗ್ತಿತ್ತು, ಎಲ್ಲ ನಡೀತಾವೆ. ಅದಕ್ಕೆ ರಾಜ ಇದ್ದಂದ್ರೆ ಏನಾಗ್ತಾವೆ, ಇವು ದೇವರಿಗೆ ಸಲ್ಲಿಸಬೇಕಾದಂಥ ಪೂಜೆಗಳು ಈ ಯಜ್ಞಗಳು ಕೂಡ ಆಗ್ತಾವೆ. ಅದಕ್ಕೆ ಒಬ್ಬ ರಾಜ ಬೇಕಂತ ಹೇಳ್ತಾರೆ. ಅದನ್ನೇ ಮುಂದುವರ್ಸಿ, ಜನರು ಒಣದೋಟ ಗುಡಿ ಗುಂಡಾರಗಳನ್ನು ಕಟ್ಟುವರು ನೋಡಿ. ಇಲ್ಲಿದೆ ಒಣದೋಟ ಅಂದರೆ ಯಾವುದು, ನಾವೀಗ ಗಾರ್ಡನ್ಸ್ ಮಾಡ್ತೀವಲ್ಲ, ಮೊದಲು ಗಾರ್ಡನ್ ಇದ್ದು ರಸ್ತೆ ಉದ್ದಕ್ಕೂ ವನ ಉಪವನಗಳಿದ್ದು ಅಲ್ಲೆಲ್ಲ ಜನರಿಗೆ ಮುಂಜಾನೆ ಆಗಲಿ ಸಂಜೆ ಆಗಲಿ ಕೆಲಸ ಮಾಡಿರ್ತಾರೆ, ಪಾಪ ನಡ್ಕೊಂಡು ಸ್ವಲ್ಪ ಇದು ವಿಹಾರ ಮಾಡಲಿ ಅಂತ ಹೇಳಿ ಹೂದೋಟಗಳನ್ನು ಮಾಡ್ತಿದ್ರು, ಒಣದೋಟಗಳನ್ನು ಮಾಡ್ತಿದ್ರು. ಒಣ ಇವು ತೋಪುಗಳನ್ನು, ತೋಪು ಅಂದರೆ ಹಣ್ಣಿನ ತೋಟಗಳನ್ನು ಮಾಡ್ತಿದ್ರು. ಇವೆಲ್ಲ ಯಾರು ಮಾಡ್ತಿದ್ರೆ, ರಾಜ ಮಾಡಬೇಕು ಅದನ್ನು. ಇವತ್ತು ನಮ್ಮನ್ನು ನೋಡ್ರಿ, ರಾಜ ಏನೇನು ಮಾಡ್ತಿದ್ದೆ ಹೇಳ್ತೇನೆ. ಜನರ ಆರೋಗ್ಯಕ್ಕಾಗಿ ವೈದ್ಯರೇ ನೇಮಿಸ್ತಿದ್ದ, ಮತ್ತು ಅವಾಗೇನಿತ್ತು ಅಂದರೆ ಹೆಚ್ಚು ಇತರದಿತ್ತು ಹರ್ಬಲ್ ಅಂದರೆ ನಾವು ಗಿಡಮೂಲಿಕೆ ಇತ್ತದು, ಗಿಡಮೂಲಿಕೆ ಆಯುರ್ವೇದದ ಏನಿತ್ತಲ್ಲ, ಏನು ಔಷಧಿಗಳು ಗಿಡಮೂಲಿಕೆ ಬೇಕಾಯ್ತು ಅವನ್ನೆಲ್ಲ ಬೆಳಿಲಿಕ್ಕೆ ಭೂಮಿ ಕೊಡ್ತಿದ್ರು. ನೀವು ವಿಜಯನಗರ ಸಾಮ್ರಾಜ್ಯದಾಗ ಕೃಷ್ಣ ದೇವರಾಯನ ತೊಗೊಂಡ್ಬಿಟ್ರೆ ಕೆಲವೊಂದು ಮಂದಿ ನೇಮಿಸಿ ಬಿಟ್ಟಿರ್ತಾರೆ, ಅವರು ನೂರಾರು ಎಕರೆ ಭೂಮಿ ಕೊಟ್ಕೊಂಡು. ಅವ್ರ ಉದ್ದೇಶ ಏನಪ್ಪ ಅಂದ್ರೆ, ಈ ಗಿಡ ವೈದ್ಯರಿಗೆ ಬೇಕಾಗುವಂಥ ಈ ಗಿಡಮೂಲಿಕೆಗಳನ್ನು ನೀವು ಬೆಳಿಬೇಕು, ನೀವು ಅವರನ್ನು ರಕ್ಷಣೆ ಮಾಡಬೇಕು, ಅವರಿಗೆ ಆದಾಯಕ್ಕೂ ಕೊಡ್ತಿದ್ರು ಅವರು. ಈ ರೀತಿಯಾಗಿ ಇಲ್ಲಿ ಏನಾಗ್ತಿದೆ ಅಂದರೆ, ಈ ಹೂದೋಟಗಳಾಯ್ತು ಇವನ್ನೆಲ್ಲ ನೋಡ್ಕೊಂಡು ಹೋಗೋರು ಯಾರು, ರಾಜ. ರಾಜ ಇದ್ರೆ ನಿಯಂತ್ರಣ, ಇಲ್ಲಾಂದ್ರೆ ಇವ್ರು ಏನು ಮಾಡ್ತಾರೆ, ಸ್ವಂತ ಮಾಡ್ಕೊಂಡು ಏನ್ರೆ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೊಬ್ಬ ರಾಜ ಬೇಕಂತ ಹೇಳ್ತಾರೆ. ಇನ್ನು ಗುಡಿ ಗುಂಡಾರಗಳು, ಸಾರ್ವಜನಿಕ ಸ್ಥಳಗಳನ್ನು, ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಸ್ಥಳಗಳನ್ನು, ಅಲ್ಲಿ ಯಾವ್ಯಾವ ಬರ್ತಾವೆ ಹೇಳ್ತೀನಿ ನಿಮಗೆ. ರಸ್ತೆಗಳು ಸಾರ್ವಜನಿಕ ಸ್ಥಳ, ವೈಯಕ್ತಿಕ ಮನುಷ್ಯ ಮಾಡ್ಕೊಳ್ಳೋದಿಲ್ಲ. ಜನ ಉಪಯೋಗ ಮಾಡ್ತಿದ್ರೆ ರಸ್ತೆಗಳನ್ನು ಯಾರು ಮಾಡಬೇಕು, ಆಡಳಿತ ಮಾಡಬೇಕು, ರಾಜನೇ ಮಾಡಬೇಕು. ಮುಂದೆ ಕೆರೆಗಳನ್ನು ಕುಡಿಯಾಕ ನೀರು ಬೇಕಾಗ್ತಿದೆ. ಅವಾಗ ನೋಡ್ರಿ ಇವೆಲ್ಲ ಹೀಗೆ ಮಾಡಿ ಇದು ನೋಡ್ಕೊಳ್ರಿ, ನೀವು ಇತಿಹಾಸ ನೋಡ್ಕೊಂಡು ಹೋಗಿಬಿಡಿ. ಈಗ ಬಿಜಾಪುರಕ್ಕೆ ಹೋಗ್ರಿ ನೀವು, ಬಿಜಾಪುರದಲ್ಲಿ ಆದಿಲ್ ಶಾಹಿ ಅವ್ರದ್ದು ಇದಕ್ಕೆ ಎಲ್ಲೆಲ್ಲಿ ಕೆರೆಗಳನ್ನು ಕಟ್ಟ್ಯಾರ್ರಿ ಅವರು. ಕೆರೆಗಳನ್ನು ಯಾಕೆ ಕಟ್ಟ್ಯಾರ ಅಂದ್ರೆ, ಒಂದು ಕೆಳಗಿಂದ ಭೂಮಿಯಿಂದ ನೀರು ಜಲ ಹೆಚ್ಚಾಗ್ತದೆ, ಎರಡನೇದು ಕುಡಿಲಿಕ್ಕೆ ನೀರಾಗ್ತದೆ, ಮೂರನೇದು ಮತ್ತು ಆಹಾರ ಧಾನ್ಯಗಳನ್ನು ಬೆಳ್ಕೊಳ್ಳಿಕ್ಕೆ ಎಷ್ಟು ಸಾಧ್ಯತೆ, ಹಣ್ಣು ಹಂಪಲು ಬೆಳಕು ಆಗ್ತಿದೆ, ಎಲ್ಲ ದೃಷ್ಟಿಯಿಂದ ಮಾಡಿರ್ತಾರೆ. ಈಗ ರಾಜರಿದ್ರು ಅಂತ ಹೇಳಲಿ, ಅದೇ ಆದಿ ಸುಲ್ತಾನರಿದ್ರು ಅಂತ ಹೇಳಿ ಅಲ್ಲೆಲ್ಲ ಕೆರೆಗಳಾದವು. ವಿಜಯನಗರಕ್ಕೆ ಬರೀ ಶ್ರೀಕೃಷ್ಣ ದೇವರಾಯ ಇದ್ದಂತೆ ಅಲ್ಲಿ ಕೆರೆಗಳಾದವು. ರಾಜನೇ ಇರಲಿ ಅಂದರೆ ಇಲ್ಲ, ಇವತ್ತಲ್ಲಿ ನೀವು ಹೋಲಿಸ್ಕೊಂಡು ಹೋಗಿಬಿಟ್ರೆ ನೋಡಿ ವ್ಯತ್ಯಾಸ ಎಷ್ಟಿದೆ. ಇವತ್ತು ಆಡಳಿತದಾರ ಇದ್ದಾರೆ, ಕೆರೆಗಳನ್ನು ಕಟ್ಟಾತಿಲ್ಲ ಇವರು, ಕೆರೆಗಳನ್ನು ಎಲ್ಲ ನುಂಗಿ ಹಾಕಿಬಿಟ್ರು. ಆ ಕೆರೆಗಳಲ್ಲಿ ಮನೆಗಳ ಬೆಂಗಳೂರು ತಗೊಳ್ರಿ, ಒಂದು ರಿಪೋರ್ಟ್ ನೋಡಿದ್ದೆ ನಾನು, 124 ಕೆರೆ ಇತ್ತು ಬೆಂಗಳೂರಾಗ, ಈಗ ಅವ್ರು 75-80 ಬಂದು ನಿಂತವ. ಉಳ್ಕಿ ಕೆರೆ ಎಲ್ಲಿ ಹೋದಿವಿ ಅಂದರೆ ಎಲ್ಲ ಮನೆ ಕೆಟ್ಟಿದ್ದಾರೆ, ಮನೆ ಕೆಟ್ಟಿದ್ದಾರೆ, ಪ್ರಕೃತಿ ಅವ್ರನ್ನ ಬಿಟ್ಟಿಲ್ಲ. ಪ್ರತಿ ವರ್ಷ ಮಳೆ ತರ್ತಿದೆ, ಎಲ್ಲಿ ಕೆರೆ ಇತ್ತು ಅನ್ನೋದನ್ನು ತೋರಿಸ್ಕೊಡ್ತದೆ. ಅದು ಆ ನೀರೆಲ್ಲ ಇದೆ ಆ ಏರಿಯಲ್ಲಿ ಏನು ಮನೆ ಕೆಟ್ಟಾರಲ್ಲ ಅದೆಲ್ಲನೂ ಜಲಾವೃತ ಆಗ್ತಿದೆ. ಜಲಾವೃತ ಅಂದ್ರೆ ಏನು, ಮನುಷ್ಯ ನೀನು ನನ್ನ ಏರಿಯಾವನ್ನು ನೀನು ಅತಿಕ್ರಮಣ ಮಾಡಿದಿ, ನಾನು ಕೆರೆಗೆ ನನ್ನ ಕೆರೆ ನೀರು ಇರಬೇಕಾದ ಜಾಗದಾಗ ನೀ ಮನೆ ಕಟ್ಕೊಂಡು ನಮ್ಮ ನಾಯಿ ಎಲ್ಲಿ ಹೋಗಲಿ. ಆನೆಗಳು ಬಂದು ಊರಾಗ ಬರಾಕತ್ತವೆ, ಈಗ ಆನೆಗಳು ಯಾಕೆ ಬರಾಕತ್ತವೆ ಅಂದರೆ, ಆನೆಗಳಿರುವಂತಹ ಅರಣ್ಯ ಪ್ರದೇಶವನ್ನು ಮನುಷ್ಯ ಅತಿಕ್ರಮಣ ಮಾಡ್ಯಾನ, ಮನೆ ಕಟ್ಕೊಂಡಾನ, ಹೊಲಗಳನ್ನು ಮಾಡ್ಕೊಂಡಾನ, ಇನ್ನು ಅವು ಎಲ್ಲಿ ಹೋಗಬೇಕು. ಅದಕ್ಕೆ ಅವರು ಹೇಳತ್ತ ಅವು ಈ ಕಡೆ ಬಂದುಬಿಡ್ತಾವ, ನೀ ನಮ್ಮನ್ನು ಅತಿಕ್ರಮಣ ಮಾಡಿದೆ, ಮತ್ತು ನಾವು ನಿಮ್ಮನ್ನು ಮಾಡೋಲ್ಲ ಅಂತ ಅನ್ನೋ ಒಂದು ಸಂದೇಶವೂ ಬರ್ತಿದೆ. ಅದಕ್ಕೆ ಇಲ್ಲಿ ಏನಾಗ್ತಿದೆ ಅಂದರೆ, ಸಾರ್ವಜನಿಕ ಉಪಯೋಗಿ ಏನಿವೆಲ್ಲ ಕೆರೆಗಳ ಮಾಡೋದಾಯಿತು, ಔಷಧಿ ಗಿಡಮೂಲಿಕೆಗಳನ್ನು ಅವು ಉತ್ಪಾದನೆ ಮಾಡೋ ಬೆಳೆಸುವುದಾಯಿತು, ರಸ್ತೆಗಳನ್ನು ಮಾಡೋದಾಯಿತು, ಸಾರ್ವಜನಿಕರಿಗೆ ಬೇಕಾದ ಗುಡಿ ಗುಂಡಾರಗಳನ್ನು, ಪ್ರಾರ್ಥನಾ ಮಂದಿರಗಳನ್ನು ಇವನ್ನೆಲ್ಲ ಮಾಡೋದಾಗ್ತಾರೆ. ರಾಜ ಇರಬೇಕು, ರಾಜ ಇದ್ದಾಗ ಮಾತ್ರ ಇವನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಇದೆ. ರಾಜ ಇರಲಿಲ್ಲ ಅಂದರೆ ಇವನ್ ಅವರ್ಯಾರೂ ಮಾಡುವುದಿಲ್ಲ. ರಾಜನಿಲ್ಲದ ಜನಪದದಲ್ಲಿ ನಾಟ್ಯ ಸಂಗೀತ ಮೇಳ ನಡೆಯುವವು ನೋಡಿ. ಇನ್ನೊಂದು ಬರ್ತಿದೆ, ಜನಪದ ಸಾಹಿತ್ಯ ಏನಿದೆಲ್ಲ, ಸಂಗೀತ ಏನಿದೆ, ಈ ಸಂಗೀತಕ್ಕೂ ರಾಜಾಶ್ರಯ ಬೇಕು. ನಮ್ಮ ಇತಿಹಾಸ, ನಮ್ಮ ದೇಶದ ಇತಿಹಾಸ ನೀವು ಹಿಂದಿನ ನೋಡ್ಕೊತ ಬಂದುಬಿಡಿ. ಮೊಘಲರ ಕಾಲದಾಗ ನೋಡ್ರಿ, ನವರತ್ನಗಳಿದ್ರು ಅಕ್ಬರ್ನ ಕಾಲದಾಗ. ಅವರು ಸಾಹಿತ್ಯಕ್ಕೆ ಮತ್ತು ಸಂಗೀತಕ್ಕೆ ಜನಪದ ಒಂದು ಕಲೆಗಳಿಗೆ ಸಾಕಷ್ಟು ಪ್ರೋತ್ಸಾಹ ಕೊಡ್ತಿದ್ರು. ರಾಜಾಶ್ರಯಗಳಿದ್ದವರು ಇವತ್ತು ಗುಡಿಗಳನ್ನು ಕಟ್ಟಿದ್ದು ಯಾರು, ರಾಜಾಶ್ರಯದ ಗುಡಿಗಳನ್ನು ಕಟ್ಟ್ಯಾರ.
ಇವತ್ತು ಕೋಟೆಗಳನ್ನು ಕಟ್ಟಿದ್ದು, ಮಹಲ್ಗಳನ್ನು ಕಟ್ಟಿದ್ದು, ತಾಜ್ ಮಹಲ್ ತೋಡಿದ್ರು ಸಂಗಮರಿ ಕಲ್ಕಲ್ ಇತರದ ಕಲ್ಲಿಂದ ಕಟ್ಟಿದಂಥ ತಾಜ್ ಮಹಲ್ ಇದೆಲ್ಲ ಯಾರು ರಾಜಾಶ್ರಯ ಇದ್ರು ಅಂತ ಕಟ್ಟರೆ ಅವರು, ಅವರೇ ಇರ್ತಿದ್ದಿಲ್ಲ ಅಂದ್ರೆ ಅಲ್ಲಿ ಇಂಥವೆಲ್ಲ ಬರೋದಿಲ್ಲ. ಅದಕ್ಕೆ ಅಲ್ಲಿ ಏನಾಗ್ತಿದೆ, ಕಲಾಕಾರನಿಗೋ ಸಾಹಿತ್ಯಗಾರನಿಗೋ ಪ್ರತಿಯೊಬ್ಬ ಸಂಗೀತಕಾರನಿಗೋ ಜನಪದ ಇವರೇನಿದಾರಲ್ಲ ಇವರಿಗೆಲ್ಲರಿಗೂ ಆಶ್ರಯ ರಾಜಾಶ್ರಯ ಸಿಗ್ತದೆ. ಇವತ್ತೈತಿ ವ್ಯವಸ್ಥೆ ಅದು. ಆದರೆ ವ್ಯತ್ಯಾಸ ಇಷ್ಟೇ ಇದೆಯಲ್ಲ, ಅವಾಗ ಅವ್ರು ಏನು ಮಾಡ್ತಾರೆ, ನಿಜವಾದ ಕಲಾಕಾರಿಗೆ ಇದು ಕೊಡ್ತಿದ್ರು, ಆಶ್ರಯ ಕೊಡ್ತಿದ್ರು. ಈಗ ಅಕ್ಬರಿಂದ ಆಡಳಿತರಲ್ಲಿ ಅರಮನೆಯಲ್ಲಿ 9 ಜನ ನವರತ್ನಗಳಿದ್ದು, ಅವ್ರು ಯಾರು ಶಿಫಾರಸ್ಮೆ ಬಂದವರಲ್ಲ, ಅವರಲ್ಲಿ ಬುದ್ಧಿ ಆ ಒಂದು ಜ್ಞಾನ ಇತ್ತು, ಕಲೆ ಇತ್ತು ಅವ್ರನ್ನ, ಆ ಕಲೆಯನ್ನು ನೋಡ್ಕೊಂಡು ಅವ್ರಿಗೆ ಅವ್ರೇನು ಮಾಡೋ ನವರತ್ನ ರತ್ನ ಅಂತ ಬಿರುದು ಕೊಟ್ಟಿದ್ರು ಅವ್ರ. ಇವತ್ತು ಹಾಗಿಲ್ಲ, ಇವತ್ತು ಹೋಗಿ MLA ಎಂ ಪಿ ಅವ್ರು ಲೆಟ್ರ್ ತೊಗೊಳ್ಳೋದು ಕೊಡೋದು ಪುರಸ್ಕಾರಗಳನ್ನು ತೊಗೊಂಡ್ಬಿಡೋದು, ರಾಜ್ಯ ಮಟ್ಟದ ಪುರಸ್ಕಾರ, ರಾಷ್ಟ್ರ ಮಟ್ಟದ ಪುರಸ್ಕಾರ, ಓಣಿಗೊಂದು ಪುರಸ್ಕಾರ. ಈ ಪುರಸ್ಕಾರ ಏನಂದ್ರೆ ಅರ್ಜಿ ಹಾಕಿ ತೊಗೊಳ್ದು ಆ ಲೆಟ್ರ್ ಕೊಡೋದು ಯಾರಂದ್ರೆ ಅವರು ಎಂಥಾದ್ರೂ ಕೊಡ್ತಾರಂದ್ರೆ ಆ ಪುರಸ್ಕಾರಕ್ಕೆ ಮಾನ ಅಲ್ಲ ಹಿಂದೆ ಮಾನನೂ ಕಳ್ಕೊಳ್ಳುವಂಥದ್ದು ಕೊಟ್ಬಿಡ್ತಾರೆ. ಅವಾಗ ಇಂತಹ ಒಂದು ಪುರಸ್ಕಾರ ಅಂಬೇಡ್ಕರ್ ಪುರಸ್ಕಾರ ಕೊಡ್ತಾರೆ, ಅವ ಅಂಬೇಡ್ಕರ್ ವಿರೋಧಿ ಇರ್ತಾನೆ, ಅಂಬೇಡ್ಕರ್ದು ಏನು ಗಂತಿರಲಿಲ್ಲ ಅವನಿಗೆ. ಮುಂದೆ ಮಹಾಕವಿ ಅಂತೇಳಿ ಕೊಟ್ಟುಬಿಟ್ಟಿರ್ತಾರೆ, ಅಲ್ಲಿಯೂ ಅವು ಯಾವೂ ಬರೋದಿಲ್ಲ, ಶಿಫಾರಸ್ ಎಲ್ಲಿ ಬಂದು ಹೋಗ್ತಲ್ಲ ಅಲ್ಲಿ ಹೋಯಿತು. ಅದಕ್ಕೆ ಅವರೇನು ಹೇಳ್ತಾರೆ, ಕವಿಗಳಿಗೆ ಸಾಹಿತಿಗಳಿಗೆ ಇವರಿಗೆಲ್ಲ ಒಂದು ಇದು ಸಿಗಬೇಕಾಗಿ ಸಿಗ್ನಿಫಿಕೆನ್ಸ್ ಸಿಗಬೇಕಾಗಿದ್ದರೆ ಅವರಿಗೊಂದು ಆಶ್ರಯ ಸಿಗಬೇಕಾಗಿತ್ತು, ಅಲ್ಲಿ ರಾಜನ ಇರಬೇಕು, ರಾಜನ ಇಲ್ಲಂದ್ರೆ ಅವರೆಲ್ಲ ಏನಾಗ್ತಾರೆ ಅನಾಥರಾಗಿ ಹೋಗ್ತಾರೆ ಅಂತ ಬೀಳಿದಿಲ್ಲ, ಸಾಹಿತ್ಯ ಬೀಳಿದಿಲ್ಲ ಅಂತ ಹೇಳ್ತಾರೆ. ಕಲಾಕಾರ ಪಾತ್ರಧಾರ ಪ್ರತಿಭೆಗಳಿಗೆ ಅವಕಾಶ ಸಿಗೋದು, ಇಂಥ ರಾಜ ಇದ್ದರೆ ಮಾತ್ರ ನಾವೇನು ಮಾಡ್ಬೋದು, ಪರಿಷತ್ತುಗಳ ಇವನ್ನ ನಡೆಸ್ಬೋದು, ಸಂಗೀತ ಕಚೇರಿಗಳನ್ನು ನಡೆಸ್ಬೋದು, ಅವ್ರಿಗೆ ಅವಕಾಶ ಸಿಗ್ತಿದೆ. ಅವ್ರು ರಾಜರು ಇರಲಿಲ್ಲ ಅಂದ್ರೆ ಸಂಘಟನೆ ಮಾಡೋರು ಯಾರು ಇರೋದಿಲ್ಲ, ಅವ್ರಿಗೆ ಯಾವ ಅವಕಾಶ ಸಿಗೋದಿಲ್ಲ. ಅಂದರೆ ರಾಜನಿದ್ದಂದ್ರೆ ರಾಜ್ಯನ ಇದ್ದಂದ್ರೆ ಇಲ್ಲಿ ಎರಡು ಸಂದೇಶಗಳು ಸಿಗ್ತಾವೆ, ಒಂದು ರಾಜನಿದ್ದಂದ್ರೆ ಇವಕ್ಕೆಲ್ಲಕ್ಕೂ ಅವಕಾಶ ಇದೆ, ಎರಡನೇದು ರಾಜನಾದವನು ಈ ಎಲ್ಲವನ್ನು ಬೆಳೆಸ್ಕೊಂಡು ಹೋಗಬೇಕು. ಸಾಹಿತ್ಯಕ್ಕೆ ಕಲಾಕಾರಿಗೆ ಅವು ಎಲ್ಲ ಪ್ರತಿಯೊಂದಕ್ಕೂ ಅವಾಗೇನು ಮಾಡಬೇಕು, ಅವರಿಗೆ ಕೊಡ್ತಕ್ಕಂಥ ಒಂದು ಪ್ರೋತ್ಸಾಹವನ್ನು ಕೊಡಬೇಕಂತ ಇಲ್ಲಿ ವಾಲ್ಮೀಕಿಯವರು ನೇರವಾಗಿ ಜನರಿಗೆ ಲೋಕಕ್ಕೆ ಸಂದೇಶವನ್ನು ಕರೆಸ್ತಾರೆ. ಇನ್ನು ಮುಂದುವರೆದು ಯಾವ ರೀತಿ ಉಳಿದವರು ಅದನ್ನು ಪ್ರಸ್ತಾವ ಮಾಡ್ತಾರೆ ಅನ್ನೋದನ್ನು ಆ ಚಿಂತನೆಗಳನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.